नमस्कार वीक्षकरे, नम्म स्वर्ण टीवी प्रस्तुतपडिसुव जनप्रतिनिधिगळोंदिगिन विशेष मातुकते ई विशेष कार्यक्रमक्के प्रीतिय स्वागत। प्रिय वीक्षकरे, चुनावणा पर्व शुरुवागिदे। इन्नेनु 3-4 ತಿಂಗಳಲ್ಲಿ ಚುನಾವಣಾ ದಿನಾಂಕ ನಿಗದಿಯಾಗುತ್ತೆ। ಮಂಡ್ಯ ಜಿಲ್ಲೆಯನ್ನ ಒಂದು ಕಡೆ ಭದ್ರಕೋಟೆ ಜೆಡಿಎಸ್ ಅಂದ್ರೆ ಅದಕ್ಕೆ ಸಮನರ್ಥಕವಾಗಿ ಫೈಟ್ ಕೊಡ್ತಿರುವಂತದ್ದು ಕಾಂಗ್ರೆಸ್ ಪಕ್ಷ। ಈ ಬಾರಿ ಕಾಂಗ್ರೆಸ್ ಪಕ್ಷದಲ್ಲಿ ಕಳೆದ ಬಾರಿಗಿಂತ ಟಿಕೆಟ್ ಆಕಾಂಕ್ಷಿಗಳು ಜಾಸ್ತಿ ಆಗಿದ್ದಾರೆ, ತಪ್ಪೇನಿಲ್ಲ। ಅದು ಪಕ್ಷ ಬಲವರ್ಧೆಯೋ ಅಥವಾ ಆಕಾಂಕ್ಷಿಗಳ ಸ್ವಾರ್ಥವೋ ನನಗೆ ಗೊತ್ತಿಲ್ಲ। ಈ ಆಕಾಂಕ್ಷಿಗಳ ನಡುವೆ ಸಿದ್ದರೂಡ ಸತೀಶ್ಗೌಡ ಅನ್ನುವಂತ ಹೆಸರು ಕೇಳಿಬರ್ತದೆ। ಇದು ನಾನು ಹೊಸದಾಗಿ ಹೇಳಬೇಕಾಗಿಲ್ಲ, ಯಾಕಂತಂದ್ರೆ ನೀವು ಕೊರೋನಾ ಸಂದರ್ಭಕ್ಕೆ ಏನಾದರೂ ಹೋದ್ರೆ ಬಹುಶಃ ಈಗ ನಿಮಗೆ ನೆನಪಿಲ್ಲ ಅಂತಂದ್ರೆ ಆ ಕೊರೋನಾ ಸಂದರ್ಭದಲ್ಲಿ ನೋಡಿದ್ರೆ ಇಲ್ಲಿಯೂ ಕೂಡ ಸಿದ್ದರೂಡರವರು ಸಮಾಜಮುಖಿ ಕೆಲಸ ಮಾಡುತ್ತಾ ಕೊರೋನಾ ಸಂಕಷ್ಟಕ್ಕೀಡಾದವರಿಗೆ ಸರ್ಕಾರಿ ಶಾಲಾ ಮಕ್ಕಳಿಗೆ ಹೀಗೆ ಸಮಾಜಮುಖಿಗೆ ಒಂದಷ್ಟು ಕೆಲಸ ಮಾಡುತ್ತಾರೆ। ಆಗ ಸಿದ್ದರೂಡ ಸತೀಶ್ಗೌಡ ಹೆಸರು ಪ್ರವರ್ಧಮಾನಕ್ಕೆ ಬರುತ್ತೆ। ಈಗ ಅವರು ಕೂಡ ಪ್ರಬಲವಾಗಿ ಕಾಂಗ್ರೆಸ್ ಪಕ್ಷದಿಂದ ಮಂಡ್ಯ ವಿಧಾನಸಭೆಗೆ ಟಿಕೆಟ್ ಆಕಾಂಕ್ಷಿ ಆಗಿದ್ದಾರೆ। ಈ ಬಾರಿ ಸಿದ್ದರೂಡರವರಿಗೆ ಟಿಕೆಟ್ ಸಿಗುತ್ತಾ ಸಿಗಲ್ವಾ, ಸಿಗದಿದ್ದರೆ ಅವರ ಮುಂದಿನ ಆಲೋಚನೆ ಏನು, ಈ ಬಗ್ಗೆ ಚರ್ಚೆ ಮಾಡೋದಕ್ಕೆ ಸಿದ್ದರೂಡ ಸತೀಶ್ಗೌಡರವರು ನನ್ನ ಜೊತೆ ಇದ್ದಾರೆ। ಅತ್ಯಂತ ಪ್ರೀತಿಯಿಂದ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತೀನಿ। ಗೌಡರ ಕಾರ್ಯಕ್ರಮಕ್ಕೆ ಸ್ವಾಗತ। ಸ್ವಾಗತ, ನಮಸ್ಕಾರ, ನಿಮ್ಮೆಲ್ಲರಿಗೂ ಸ್ವಾಗತ। ಮೊದಲನೇದಾಗಿ ಸರ್, ನಾನು ಇಂಟ್ರೊಡಕ್ಷನ್ ಎಲ್ಲ ಕೊಟ್ಬಿಟ್ಟೆ ನಿಮ್ಮ ಬಗ್ಗೆ ಎಲ್ಲ, ಈಗ ನೇರ ವಿಷಯ ಬರೋದಾದ್ರೆ ಸರ್, ಈಗ ನಿನ್ನೆ ಮೊನ್ನೆ ಮಂಡ್ಯಕ್ಕೆ ಚುನಾವಣಾ ಸಾರಿ ವೀಕ್ಷಕರು ಬರ್ತಾರಲ್ಲ, ವೀಕ್ಷಕರು ಬಂದಿರ್ತಾರೆ, ಒಂದು 16 ಜನ ಹೆಸರುಗಳು ಕೇಳಿ ಬರ್ತಾರೆ, ಒಂದಲ್ಲಿ ಮೀಟಿಂಗ್ ನಡೆಯುತ್ತೆ, ನನಗೆ ಸಂಕ್ಷಿಪ್ತವಾಗಿ ಹೇಳಿ ಸರ್, ಅಲ್ಲಿ ಅವರು ಯಾವ ಮೆಸೇಜ್ ಅನ್ನು ಕೊಟ್ಟವರು? ಇವಾಗ ನಮ್ಮ ವೀಕ್ಷಕರು ಗೋವಿಂದರಾಜ್ ಅವರು ಮತ್ತೆ ಧ್ರುವನಾರಾಯಣ ಅವರು ಮತ್ತೆ ನರೇಂದ್ರ ಸ್ವಾಮಿ ಅವರು ನಮ್ಮ ರವೀಂದ್ರ ಅವರು ಮತ್ತೆ ನಮ್ಮ ಜಿಲ್ಲಾಧ್ಯಕ್ಷರು ಇಷ್ಟು ಒಟ್ಟಿಗೆ ಕೂಡಿ ಎಲ್ಲ ಪ್ರತಿ ಕ್ಷೇತ್ರದಲ್ಲಿ ಇರತಕ್ಕಂಥ ಎಲ್ಲ ಆಕಾಂಕ್ಷಿಗಳನ್ನ ಕರೆದು ಮುಕ್ತವಾಗಿ ಮಾತನಾಡಿದ್ದಾರೆ। ನಾವು ನಮ್ಮ ಅಭಿಪ್ರಾಯವನ್ನು ಮುಕ್ತವಾಗಿ ಹೇಳಿದೀವಿ ಯಾರು ನಮ್ಮ ಬಂದಂಥ ವೀಕ್ಷಕರಿಗೆ, ನೋಡಿ ಸ್ವಾಮಿ, ಚುನಾವಣೆ ಅಂತ ಇರತಕ್ಕಂಥದ್ದು ಜಾತ್ರೆ ಸಮಯ ಇದ್ದಂಗೆ, ಇದು ಜಾತ್ರೆ ಸಂದರ್ಭದಲ್ಲಿ ಒಂದು ದೇವಸ್ಥಾನದ ಮುಂದೆ 16 ಅಂಗಡಿಗಳು ಬರ್ತವೆ, ಅರೆ ಜಾತ್ರೆ ಮುಗಿದ ತಕ್ಷಣ ಎಲ್ಲ ಪ್ಯಾಕ್ ಮಾಡ್ಕೊಂಡು ಹೊರಟೋಗ್ತಾರೆ, ಅರೆ ದೇವಸ್ಥಾನ ಪೂಜೆ ಮಾಡೋರು ಬೇಕಲ್ಲ ಅರ್ಚಕ, ಹಾಗಾಗಿ ನಮ್ಮ ಕಾಂಗ್ರೆಸ್ ಪಕ್ಷ ಒಂದು ದೇವಸ್ಥಾನ, ಆ ದೇವಸ್ಥಾನ ಪೂಜೆ ಮಾಡೋರ್ಗೆ ಮಾತ್ರ ಅವಕಾಶ ಕೊಡಿ ಅಂತ ಹೇಳಿದೀವಿ ಅವ್ರಿಗೆ। ಪಕ್ಷಕ್ಕಾಗಿ ದುಡಿದವ್ರು ಕೊಡಿ ಅಂತ, ದುಡಿದವ್ರು ಕೊಡಿ ಆಯ್ತಾ, ಪಕ್ಷ ಸಂಘಟನೆ ಮಾಡಿ, ಚುನಾವಣೆ ಇದ್ದಾಗ 6 ತಿಂಗಳು ವರ್ಷ ಇದ್ದಾಗ 16 ಜನ ಬರ್ತಾರೆ, ಯಾಕೆಂದ್ರೆ ಅಲ್ಲಿ ಏನಾದ್ರು ಅವಕಾಶ ಸಿಕ್ತಾ ಹೋದಾಗ ಅವ್ರು ಅಲ್ಲಿ ವರಿಷ್ಠರು ಹೇಳದಂಗೆ ಇವ್ರು ನಡ್ಕೊಳ್ಳದೆ ಹೋದಾಗ ಅಲ್ಲಿ ಇಲ್ಲೇನೋ ಮುಚ್ಕೊಂಡು ಇಲ್ಲಿ ಇರ್ತಕ್ಕಂಥವ್ರಿಗೆ ಈ ಇದನ್ನ ಚಾಕ್ಲೇಟ್ ಕೊಡ್ಲಿಕ್ಕೆ ಬರ್ತಾರೆ ಕೆಲವರು ಪಕ್ಷಾಂತರಿಗಳು ಪಕ್ಷಾಂತರಿಗಳು। ಈಗ ನೀವು ಹೇಳ್ದಂಗೆ ನಿನ್ನೆ ಒಂದು ಮಾತುಕತೆ ಆಯಿತು, ಕೊನೆಯಲ್ಲಿ ಗೌಡ್ರೆ ಒಂದು 3-4 ಹೆಸರುಗಳು ಉಳ್ಕೊಳ್ತಾರೆ, ನಿಮಗೂ ಗೊತ್ತು, ಈಗ 16 ಇದೆ, 16 ಪ್ರಬಲವಾಗಿ 3-4 ಉಳಿಸ್ತಾರೆ, ಒಂದು ನಿರೀಕ್ಷೆ ಇಟ್ಕೋಬೋದಾ ಸಿದ್ದರೂಢ ಅವ್ರದ್ದು ಒಂದು 3-4? ಖಂಡಿತ ಖಂಡಿತ, ಅದ್ರಲ್ಲಿ ಡೌಟ್ ಅನುಮಾನನೇ ಬೇಡ, ಅದನ್ನ ವರಿಷ್ಠರನ್ನೇ ಕೇಳ್ಬೋದು ನೀವು ನೇರವಾಗಿ, ಆ ಬರತ್ತೆ ಸಿದ್ದರೂಢ ಸತೀಶ್ಗೌಡ ನಂಗೆ ಇದೆಯಾ ಇಲ್ವಾ ಅಂತ। ಫೈನ್ ಫೈನ್, ಈಗ ಸಾಕಷ್ಟು ಪಕ್ಷಗಳಿದ್ವು, ನಾನು ಕೇಳ್ಪಟ್ಟೆ ನೀವು ಮೂಲ ಕಾಂಗ್ರೆಸ್ ನಿಮ್ಮ ಕುಟುಂಬ ಅಂತ, ನಿಮ್ಮ ರಾಜಕಾರಣದ ಹಿನ್ನೆಲೆ ಏನು ಸರ್? ನಾನು ಆ್ಯಕ್ಚುಲಿ ನಮ್ಮ ತಂದೆ ಗುಳಚನಿಂಗೇಗೌಡರು ಅಂತ ಯಜಮಾನರಾಗಿದ್ದರು, ನಮ್ಮ ತಾತನ ಮನೆಗೆ ಹಲವಾರು ಜನ ನಮ್ಮ ಯಜಮಾನರಾಗಿದ್ದಾಗ ನೀವು ಯಾರನ್ನಾರು ಆ ಭಾಗಕ್ಕೆ ಹೋದಾಗ ಕೇಳ್ಬೋದು, ಹಂಗೆ ಅದೇನು ಅಂತ ಗೊತ್ತಿಲ್ಲ, ಈಗಲೂ ಹೇಳ್ತಾರೆ ನಿಮ್ಮ ಮೈನ್ ಬ್ಲಡ್ ಕಣೋ ನಿನಗೆ ಅಂತ ಹೇಳ್ತಾರೆ, ನಾವು ಸಾಮಾನ್ಯ ರೈತರ ಕುಟುಂಬದವರು, ಹಂಗಾಗಿ ಆಮೇಲೆ ಅಲ್ಲಿಂದ ಈಚೆಗೆ ನಾನು ವಿದ್ಯಾರ್ಥಿ ಸ್ಟೂಡೆಂಟ್ ಇದ್ದಾಗಲೇ ಚೌಡೇನವ್ರ ಜೊತೆ ಓಡಾಡ್ತಿದ್ದೆ, ಆಗ ಸ್ಟೂಡೆಂಟ್ ಲೈಫಲ್ಲಿ ಆ ಕಾಲದಲ್ಲಿ ಅವ್ರ ಜೊತೆ ಓಡಾಡ್ತಿದ್ದೆ, ಆದರೆ ಜಾಸ್ತಿ ಹೆಚ್ಚು ಗುರುತಿಸ್ಕೊಂಡಿದ್ದು ನಮ್ಮ ಅವತ್ತಿನ ಸಂಘಟನೆಗಾಗಲಿ ನಮ್ಮ ನಾಯಕರಂತ ಎಚ್ ಬಿ ರಾಮಣ್ಣರ ಜೊತೆಲಿ ಗುರುತಿಸ್ಕೊಂಡಿದ್ದಾಗ, ಕೆರಗೋಡು ಕ್ಷೇತ್ರ ಇತ್ತು ನಮ್ದು, ರಾಮಣ್ಣರ ಜೊತೆ ಬೆಳೀತಾ ಬೆಳೀತಾ ಹಂಗೇನೆ ನಮ್ಮ ಅಂಬರೀಶ್ ಅವ್ರ ಜೊತೆ ಒಡನಾಟ ಇಟ್ಕೊಂಡು, ಹಂಗಾಗಿ ಇವತ್ತಿನ ತನಕನೂ ಕಾಂಗ್ರೆಸ್ ಪಕ್ಷದ ಇವತ್ತು ಕೂಡ ಈಗ ನಮ್ಮ ನಾಯಕರು ಡಿ ಕೆ ಸಾಹೇಬ್ರ ಜೊತೆಲಿ ಮತ್ತು ಸಿದ್ದರಾಮಯ್ಯ ಸಾಹೇಬ್ರ ಜೊತೆಲಿ ಅವ್ರಿಗೆ ನಮ್ಮ ಈಗ ಚಲರಾಯ ಸ್ವಾಮಿ ಅವ್ರ ಜೊತೆಲಿ ನರೇಂದ್ರ ಸ್ವಾಮಿ ಅವ್ರ ಜೊತೆಲಿ ಏನು ನಮ್ಮ ವರಿಷ್ಠ ಏನು ಹೇಳ್ತಾರೆ ಅದನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ। ವಿದ್ಯಾರ್ಥಿ ದಿಸೆಯಲ್ಲಿ ಏನಾದರೂ ಈ ಥರದ ನಾಯಕತ್ವದ ಗುಣಗಳು? ವಿದ್ಯಾರ್ಥಿ ದಿಸೆಯಲ್ಲಿ ನಮ್ಮ ಎಚ್ ಬಿ ರಾಮಣ್ಣವ್ರು ಕೇಳ್ಬೇಕು, ನಮ್ಮ ನಾಯಕರು ನಿಜವಾದ ಸಂಘಟನಾತ್ಮಕ ನಾಯಕ ಏನಾದರೂ ಈ ಜಿಲ್ಲೆಯಲ್ಲಿ ನಮ್ಮಂಥವ್ರು ಹುಟ್ಟಾಕಿದ್ದು ಯಾರಾದ್ರು ಇದ್ದರೆ ಅದು ನಮ್ಮ ನಾಯಕರು ಎಚ್ ಬಿ ರಾಮವರು, ನಾನು ನಿಲ್ಬೇಕಾದ್ರು ಬಹಿರಂಗವಾಗಿ ಹೇಳ್ತೀನಿ, ಅದನ್ನ ನಾನು ಅಂಬರೀಷ್ ಅವ್ರಿಗೆ ಹೇಳಿದ್ದೆ, ನಾನು ಅಂಬರೀಷ್ ಅವ್ರ ಜೊತೆ ಇದ್ದಾಗ ಏನ ರಾಮಣ್ಣ ಬಂದ ತಕ್ಷಣ ಅವ್ರ ಜೊತೆ ಹೌದಣ್ಣ ನನ್ನ ಗುರು ರಾಮಣ್ಣನೇ ಅಂತ ಹೇಳಿದ್ದೆ। ಈಗ ಕಳೆದ ಬಾರಿ ಮಂಡ್ಯ ಜಿಲ್ಲೆ 2018 ಚುನಾವಣೆಯಲ್ಲಿ JDS 7-7 ಸ್ಥಾನಗಳನ್ನು ಪಡ್ಕೊಳ್ತು, ಈ ಬಾರಿಯೂ ಕೂಡ ನಿನ್ನೆ ಕುಮಾರಸ್ವಾಮಿ ಅವರು ಪಂಚರತ್ನ ಯಾತ್ರೆ ಸಂದರ್ಭದಲ್ಲಿ ಈ ಬಾರಿಯೂ ಕೂಡ ನಾವು 7-7 ಸ್ಥಾನ ಗೆಲ್ತೇವೆ, ಕಾಂಗ್ರೆಸ್ ಪಕ್ಷವನ್ನು ಧೂಳಿಪಟ ಮಾಡ್ತೇವೆ ಅಂತ ಹೇಳ್ತಾರೆ। ಸಂತೋಷ, ಈಗ ಅವರು ಇಷ್ಟು ವರ್ಷಗಳಲ್ಲಿ 7-7 ಕೊಟ್ಟರಲ್ಲ ನಮ್ಮ ಮಂಡ್ಯ ಜಿಲ್ಲೆ, ಆರು ಮುಖ್ಯಮಂತ್ರಿ ಆದಾಗ 9,000 ಕೋಟಿ 8,000 ಕೋಟಿ ಕೊಟ್ಟೆ ಅಂತ ಹೇಳಿದ್ರಲ್ಲ, ನೀವು ದಿನನಿತ್ಯ ನೋಡ್ತಾನೆ ಇದ್ದಿರಲ್ಲ, ಈಗ ತಾನೇ
ಚಿಕ್ಕಮಂಡ್ಯದ ಹತ್ರ ಒಬ್ಬ ಇವರು ಬಿಚ್ಚ ಸತ್ತೋದ್ರಲ್ಲ ಆ ತರದ ಪ್ರವಾದನ ಮಾನಕ್ಕೆ ಬರ್ದೋದಂತೂ ಸಾಕಷ್ಟು ಗಡ್ಲೆ ಆಗಿದೆ ಈ ಜಿಲ್ಲೆಯಲ್ಲಿ. ಎಲ್ಲರೂ ನೋಡಿದ್ರೆ ಎಷ್ಟು ಅಭಿವೃದ್ಧಿ ಆಗಿದೆ ಅಂತ. ಚಲರಾಯ ಸ್ವಾಮಿ ಅವರು ಇದ್ದಾಗ ಅಂಬರೀಷ್ ಅವರು ಇದ್ದಾಗ ಈ ಜಿಲ್ಲೆ ಏನಾರ ಅಭಿವೃದ್ಧಿ ಆಗಿರೋದು ಬಿಟ್ರೆ ಎಲ್ಲ ನಮ್ಮ ಎಸ್ ಎಂ ಕೃಷ್ಣ ಸಾಹೇಬ್ರು ಏನಾರು ಈ ರೋಡ್ ಮಾಡಿದ್ ಬಿಟ್ರೆ ಇವತ್ತು ನನ್ನ ಪ್ರಕಾರ ಈ ಮಂಡ್ಯ ಜಿಲ್ಲೆ ಅಭಿವೃದ್ಧಿ ಹಿಂದೆ ಉಳಿದಿದೆ ಅಂತ ಹೇಳ್ತೀನಿ ನಾನು ಬಹಿರಂಗವಾಗಿ. ಹಾಗಾದ್ರೆ 2018 ರಲ್ಲಿ ಯಾಕೆ ಮಂಡ್ಯ ಜಿಲ್ಲೆಯ ಜನ 7ಕ್ಕೆ 7 ಸ್ಥಾನಗಳನ್ನು ಜೆಡಿಎಸ್ ಗೆ ಕೊಟ್ಟರು ಕಾಂಗ್ರೆಸ್ ಗೆ ಕೊಡಲಿಲ್ಲ? ಆದ್ರೆ ಏನಂದ್ರೆ ಈ ಬಾರಿ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗ್ತಾರೆ ಅನ್ನೋದು ಒಂದು ಒಂದು ಅಭಿಪ್ರಾಯ ಇಟ್ಟುಕೊಂಡು ಜನ ಏನಾದರೂ ಒಂದು ರೈತರಿಗೆ ಒಂದು ಇದಕ್ಕೆ ಸಹಾಯ ಆಗ್ತದೆ ಅಂತ ಮಾಡಿದ್ರು. ಹಾಸನಕ್ಕೊಂದು ಬೆಣ್ಣೆ ಮಂಡ್ಯಕ್ಕೆ ಹಾಕಿ ಸುಣ್ಣ ನೀವು ನೋಡಿದಿರಲ್ಲ, ಹಾಸನ ಯಾವ ಮಟ್ಟಕ್ಕೆ ಅಭಿವೃದ್ಧಿ ಆಗಿದೆ ಅಂತ ನೋಡಿದಿರಲ್ಲ, ಅದೇ ಮಂಡ್ಯ ಯಾಕೆ ಅಭಿವೃದ್ಧಿ ಆಗಲಿಲ್ಲ? ಈ ಬಾರಿ ಕೂಡ ಜೆಡಿಎಸ್ ತು ಅದೇ ಸೂತ್ರ ಅದೇ ತಂತ್ರ ನೀವು ನೋಡಿದ್ದೀರಿ ಅನ್ಸುತ್ತೆ ಸರ್. ಎಲ್ಲ ಕಡೆ ಒಂದೇ ಮಾತು, ನನ್ನನ್ನು ಸಿ ಎಂ ಮಾಡಿ, ಇಡೀ ಜಿಲ್ಲೆ ಇಡೀ ರಾಜ್ಯವನ್ನು ಸರ್ವತೋಮುಖವಾಗಿ ಅಭಿವೃದ್ಧಿ ಮಾಡ್ತೀನಿ ಅನ್ನುವಂಥದ್ದು ಇವತ್ತು ಕೂಡ ಸ್ಲೋಗನ್. ಈಗ ಒಂದೂವರೆ ವರ್ಷ ಸಿ ಎಂ ಆಗಿದ್ರಲ್ಲ ನಮ್ಮ ಜಿಲ್ಲೆಗೆ ಏನು ಕೊಟ್ಟರು? ಈಗ ಮೊನ್ನೆ ನಮ್ಮ ನಾಯಕರಾದಂಥ ಚಲರಾಯಸ್ವಾಮಿ ಅವ್ರು ಹೇಳ್ತಾ ಇದ್ರು, ಕಾರಲ್ಲಿ ಬರ್ಬೇಕಾದ್ರೆ ಜೊತೆಲಿ ಬರ್ಬೇಕಾದ್ರೆ ಅವ್ರ ಜಿಲ್ಲಾ ಒಬ್ಬ ಮಂತ್ರಿ ಆಗ್ತಿದ್ದಂಗೆ ಮೆಡಿಕಲ್ ಕಾಲೇಜ್ ತಂದು ತಂದ್ರಲ್ಲ, ಅದ್ರಲ್ಲಿ ಇರತಕ್ಕಂಥ ಸುಣ್ಣ ಬಣ್ಣ ಅವ್ರ ಜಿಲ್ಲಾ ಸ್ವಾಮಿ. ಆ ಫುಟ್ಪಾತ್ ನೋಡಿದ್ದೀರಾ ಇವತ್ತು ನಮ್ಮ ಮಂಡ್ಯ ಫುಟ್ಪಾತ್ ಯಾವ ಮಟ್ಟಕ್ಕಾಗಿದೆ ಅಂತ ಎಲ್ಲರೂ ನೋಡಿದ್ರೆ ಲಂಚ ತಾಂಡವಾಡ್ತಿದೆ. ಈ ಕ್ಷೇತ್ರದ ನೋಡಿದ್ರೆ ಅಲ್ಲಿ ಮಂಡ್ಯ ಕ್ಷೇತ್ರದಲ್ಲಿ ಒಂದು ಹಳ್ಳಿಗೆ ಹೋಗಿದ್ದೀರಾ, ಇವತ್ತು ಇಲ್ಲಿಂದ ನಮ್ಮ ಊರಿಗೆ ಹೋಗ್ಬೇಕಾದ್ರೆ 32 ಕಿಲೋಮೀಟರ್ ಆಗುತ್ತೆ. ಕೆರಗಡ ಭಾಗ ಆಗ್ಬೋದು, ಬಸಾಳ ಭಾಗವಾದ್ರೂ 32 ನಮ್ಮದೇ ಕೊನೆ ಪಂಚಾಯತಿ ಆ್ಯಕ್ಚುಲಿ ಶಿವಪುರ ಪಂಚಾಯತಿ. ಯಾವ ಮಟ್ಟಕ್ಕಾಗಿದೆ ರಸ್ತೆಗಳು ಅಂತ ನೋಡಿದ್ದೀರಲ್ಲ ಇಡೀ ಕ್ಷೇತ್ರದಲ್ಲಿ, ಮಂಡ್ಯ ಸಿಟಿ ಆಗಿರ್ಬೋದು ಹಳ್ಳಿ ಆಗಿರ್ಬೋದು, ಏನು ಅಭಿವೃದ್ಧಿ ಆಗಿದೆ ಹೇಳಿ ಸ್ವಾಮಿ, ಯಾಕೆ ನಿಮಗೆ ಮತ ಕೊಡ್ಬೇಕು ನಮ್ಮ ಜನ? ಮೈ ಶುಗರ್ ಕಾರ್ಖಾನೆ ಸರ್ ಧೂಳಿ ಪಟವಾಗಿ ನೀನು ಮುಚ್ಚಿ ಹೋಗುವ ಅಂತ ಇತ್ತು, ಈಗ ಹೊಗೆ ಆಡ್ತಿದೆ. ಅದಕ್ಕೆ ಬಿಜೆಪಿ ಅವರು ನಮ್ಮದೇ ಸರ್ಕಾರ ನಾವೇ ಆರಂಭ ಮಾಡಿದೀವಿ, ವಿರೋಧ ಪಕ್ಷಗಳದ್ದು ಏನಿಲ್ಲ ಅಂತ ಹೇಳ್ತಾರೆ. ವಿರೋಧ ಪಕ್ಷ ನಿಮಗೆ ಎಚ್ಚರಿಕೆ ಕೊಟ್ಟಿದ್ದಕ್ಕೆ ತಾನೆ ನೀವು ಪ್ರಾರಂಭ ಮಾಡಿದ್ದು. ನಿಮಗೆ ಬಿಸಿ ಮುಟ್ಟಿಸಿಲ್ಲ ಅಂದರೆ ಮಂಡಿ ಎಲ್ಲದೆ ಅಂತಲೇ ಗೊತ್ತಿರಲಿಲ್ಲ. ಯಡಿಯೂರಪ್ಪನವರು ಇದೇ ರೈತರು ಪ್ರತಿಭಟನೆ ಮಾಡಿದಾಗ ಮಾಡ್ತೀನಿ ಅಂತ ಭರವಸೆ ಕೊಟ್ಟು ಯಾಕೆ ಮಾಡಲಿಲ್ಲ? ಅದು ದಿನನಿತ್ಯ ಎಲ್ಲ ಪಕ್ಷದ ವಿರೋಧ ಪಕ್ಷಗಳ ಒತ್ತಡ, ನಮ್ಮ ಕಾಂಗ್ರೆಸ್ ಪಕ್ಷ ಪ್ರಮುಖವಾಗಿ ಒತ್ತಡ ಮಾಡಿ ರೈತರ ಜೊತೆ ಕೈ ಜೋಡಿಸಿ ದಿನನಿತ್ಯ ದಣಿ ಮಾಡಿದ್ದು, ಮಾದೇಗೌಡ ಕಾಲದಿಂದನೂ ದಣಿ ಮಾಡಿದ್ದಕ್ಕೆ ಇವತ್ತು ಆ ಶುಗರ್ ಫ್ಯಾಕ್ಟ್ರಿ ಜೀವ ಇದೆ. ಹಂಗಾರೆ ಈಗ 2018ಕ್ಕೆ ಕಾಂಗ್ರೆಸ್ ಪಕ್ಷಕ್ಕೆ ಮಂಡ್ಯ ಜಿಲ್ಲಾ ಮಂಡ್ಯ ಜಿಲ್ಲೆಯ ಜನ ಯಾತಕ್ಕೋಸ್ಕರ ಮತ ಕೊಡಬೇಕು 2023ಕ್ಕೆ ಮುಂದಿನ ಚುನಾವಣೆಗೆ? ಯಾಕೆ ಕೊಡಬೇಕು ಅಂದರೆ ಜಿಲ್ಲೆಯ ಅಭಿವೃದ್ಧಿಗೆ, ಜನದ ಅಭಿವೃದ್ಧಿಗೆ, ರೈತರ ಹಿತ ಕಾಪಾಡಲಿಕ್ಕೆ ಮತ ಕೊಡಬೇಕು ಕಾಂಗ್ರೆಸ್ ಪಕ್ಷಕ್ಕೆ. ದೀನ ದಲಿತರ ಪರ, ಶೋಷಿತರ ಪರ, ಬಡವರ ಪರ ಇವತ್ತು ನೋಡ್ತಾ ಇದ್ದೀರಾ 40% ಎಲ್ಲ ಮೂಲೆ ಮೂಲೆಯಲ್ಲೂ ತಂಡು ಬರ್ತಾ ಇರ್ತಕ್ಕಂಥದ್ದು. ಯಾವ ಕಚೇರಿಗೆ ಹೋಗಿ ನೀವು, ತಾಲೂಕು ಆಫೀಸ್ಗೆ ಹೋಗಿ, ಒಂದು ಪೊಲೀಸ್ ಇಲಾಖೆಗೆ ಹೋಗಿ, ಒಂದು ಕೆ ಬಿಗೆ ಹೋಗಿ, ನೀವು ಒಂದು ಟ್ರಾನ್ಸ್ಫರ್ ಕೊಟ್ಟರು 80,000 1,00,000 ತಗೋತಾರೆ. ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗಿದ್ದಾಗಲೂ ಕೂಡ ದಲಿತರ ಪರ ಅಲ್ಪಸಂಖ್ಯಾತರ ಪರ ಅವರು ಗಮನ ಕೊಡಲಿಲ್ಲ. ಅವರು ಕೊಟ್ಟಿದ್ರೇ ಈ ರಾಜ್ಯದ ಜನ ನೆಮ್ಮದಿಯಾಗಿ 30 ಅನ್ನನ ಊಟ ಮಾಡಿದ್ದಾರೆ ತೃಪ್ತಿಯಾಗಿ. ಮತ್ತೆ ಯಾಕೆ ಸಮಸ್ಯೆ ದಲಿತರೇ ನಮ್ಗೆ ಅವಾಗ ಅವಕಾಶ ಸಿಗಲಿಲ್ಲ ಅಂತಾರೆ, ನಾಯಕತ್ವ ಕೊಡಲಿಲ್ಲ ಅಂತಾರೆ, ಈಗ ಅಲ್ಲಿ ಕಾಂಗ್ರೆಸ್ಸಲ್ಲೂ ಕೂಡ ನಮ್ಮನ್ನು ಅಸ್ಪೃಶ್ಯರಂಗೆ ಕಾಣ್ತಾರೆ ಅಂತಾರೆ. ಕಾಂಗ್ರೆಸ್ಸು ಕೊಟ್ಟಿರ್ತಕ್ಕಂಥ ನಮ್ಮ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬ್ ಈಗ ಬಿಡಿ ಇವತ್ತು ಯಾವ ಸ್ಥಾನದಲ್ಲಿ ಇದ್ದಾರೆ, ಯಾರಿಗಾಗಿಲ್ಲ? ಈಗ ನಮ್ಮ ಧ್ರುವನಾರಾಯಣ ಸಾಹೇಬ್ರು ಕಾರ್ಯಾಧ್ಯಕ್ಷರಾಗಿಲ್ವಾ, ನಮ್ಮ ಎಸ್ ಸಿ ಮಹದೇವಪ್ಪ ಸಾಹೇಬ್ರು ಲೋಕೋಪಯೋಗಿ ಇಲಾಖೆ ಆಗಿರ್ಲಿಲ್ವಾ, ಪರಮೇಶ್ವರ್ ಸಾಹೇಬ್ರು ಡೆಪ್ಯೂಟಿ ಸಿ ಎಂ ಆಗಿರ್ಲಿಲ್ವಾ, ಎಲ್ಲಿ ಲೋಪ ಆಗಿದೆ ಹೇಳಿ? ಕಾಂಗ್ರೆಸ್ ಪಕ್ಷದಲ್ಲಿ ಏನಾದ್ರು ಪ್ರತಿಯೊಬ್ಬ ಜಾತಿ ವರ್ಗಕ್ಕೂ ಏನಾರ ಅಧಿಕಾರ ಸಿಕ್ಕಿದೆ ಅಂದರೆ ಅದು ಕಾಂಗ್ರೆಸ್ ಪಕ್ಷ ಅಂತ ನಾನು ಹೆಮ್ಮೆಯಿಂದ ಹೇಳ್ತೀನಿ. ರಾಜ್ಯದಲ್ಲಿ ಒಂದು ಕಡೆ ಡಿ ಕೆ ಸಿ ಬಣ, ಒಂದು ಕಡೆ ಸಿದ್ದರಾಮಯ್ಯ ಬಣ, ಮುಖ್ಯಮಂತ್ರಿ ಗಾದಿಗಾಗಿ ಇಬ್ಬರಲ್ಲೂ ಜಗಳ, ಇದು ಒಂದು ಕಡೆಯಲ್ಲೂ ಒಂದು ಕಡೆ ರಾಜ್ಯ ಜನರಿಗೆ ರಾಂಗ್ ಮೆಸೇಜ್ ಹೋಗಲ್ಲ. ಇಲ್ಲ ಇಲ್ಲಿ ಒಂದೇ ಬಣ, ಅದು ಕಾಂಗ್ರೆಸ್ ಬಣ. ನಮ್ಮ ಸಾಹೇಬ್ರು ಯಾವಾಗಲೂ ಹೇಳ್ತಾರೆ ಸುಮ್ಮನೆ ಇದನ್ನೆಲ್ಲ ಈ ಮಾಧ್ಯಮದ ಸೃಷ್ಟಿ, ಇಲ್ಲ ಈ ರಾಜಕೀಯ ತೀವ್ರ ಮಾತಾಡ್ತಾರೆ ಅಂತ ಹೇಳ್ತಾರಲ್ಲ ಆ ಥರ ಜನ ಮಾತಾಡಬೇಕು. ಇವತ್ತು ಕೂಡ ನೀವು ರಾಜ್ಯದ ಮೂಲೆ ಮೂಲೆಯಲ್ಲೂ ಕೂಡ ನೀವು ಚೆಕ್ ಮಾಡಿ ಕಾಂಗ್ರೆಸ್ ಪಕ್ಷದ ಸೂಕ್ತ ವಾತಾವರಣ ಇದೆ, ಒಳ್ಳೆ ವಾತಾವರಣ. ನಮ್ಮ ಡಿ ಕೆ ಸಾಹೇಬ್ರು ಅವಾಗವಾಗ ಹೇಳ್ತಾರೆ ನಿಮ್ಮ ಮನೆ ಬಾಗಿಲು ಬಂದಿದೆ ನೀವು ಸರಿಯಾಗಿ ಬಳಸ್ಕೊಳ್ಳಿ, ಪೂಜೆ ಮಾಡಿ ಒಳಗೆ ಕರೀರಿ ಲಕ್ಷ್ಮೀನಾ ಅಂತ ಬಹಿರಂಗ ಹೋಗಿ ಹೇಳ್ತಾರೆ. ಇನ್ನು ರಾಜ್ಯದೋದ್ರೆ ಸರ್ ಮಂಡ್ಯದಲ್ಲೂ ಕೂಡ ಅದೇ ಹಣೆ ಬರ, ಆತ್ಮಾನಂದ ಬಣ, ಅಮರಾವತಿ ಬಣ, ಆ ಬಣ, ಈ ಬಣ, ಸತೀಶ್ಗೌಡರು ಯಾವ ಬಣ ಅಂತ ನನಗೆ ಗೊತ್ತಿಲ್ಲ. ಹಂಗಾರೆ ಈಗ ನಾನು ಹೇಳ್ತೀನಿ ಕೇಳಿ, ಈಗ ಎಲ್ಲರೂ ಕೂಡ 16 ಜನ ಅರ್ಜಿ ಹಾಕಿದ್ದೀವಿ. 16 ಜನದಲ್ಲಿ ಈ ಒಂದಿಬ್ಬರು ಬೇರೆ ಪಾರ್ಟಿಯಿಂದ ಬಂದು ಅರ್ಜಿ ಹಾಕಿದ್ದಾರೆ.
ಇನ್ನು ಉಳಿದವರು ಅಂತಾರೆ ಎಲ್ಲರೂ ಕಾಂಗ್ರೆಸ್ ಇದೆ ಮೂಲ ಕಾಂಗ್ರೆಸ್ ಎಲ್ಲರೂ ಒಂದೇ ಬಣ ಅವರೆಲ್ಲರೂ ಹೇಳ್ತಕ್ಕಂತದ್ದು ಒಂದೇ ಅದು ಕಾಂಗ್ರೆಸ್ ಪಕ್ಷದಲ್ಲಿ ಯಾರು ದುಡಿದಿದ್ದಾರೆ ಅಂತವರಿಗೆ ನೀವು ಯಾರಿಗಾರ ಮಾಡಿ ಒಟ್ಟಿಗೆ ನಾವು ಮತದಾನ ಮಾಡ್ತೀವಿ ಒಟ್ಟಿಗೆ ಚುನಾವಣೆ ಮಾಡ್ತೀವಿ ಅಂತ ಒಟ್ಟಿಗೆ ನಾಯಕತ್ವ ತಗತೀವಿ ಅಂತ ಎಲ್ಲರೂ ಕೂಡ ವರಿಷ್ಠರಿಗೆ ಅದೇ ಮಾತಾಡಿದ್ದಾರೆ ಈ 14 ಜನ ಅಂತ ಹೇಳಿದ್ರಲ್ಲ ಪ್ಲಸ್ ಎರಡು ಹೊಸತಾಗಿ ಬಂದ್ರು ಅಂತ ಸೇರ್ಕೊಂಡ್ರಲ್ಲ ಇವರನ್ನ ಹೆಂಗ್ ಸೇರಿಸ್ಕೊಂಡ್ರಿ ಸರ್ ನೀವು ಯಾವ ಮನದಾಡದ ಮೆಸೇಜ್ ನಮ್ಮ ಪಾರ್ಟಿಯ ತತ್ವ ಸಿದ್ಧಾಂತ ಒಪ್ಪಿ ಯಾರು ಬಂದ್ರು ಸ್ವಾಗತ ಅಂತ ನಮ್ಮ ರಾಜ್ಯಾಧ್ಯಕ್ಷರು ಮತ್ತು ವಿರೋಧ ಪಕ್ಷ ನಾಯಕರು ಹೇಳಿದಾಗ ನಮ್ದೇನಿದೆ ಸ್ವಾಮಿ ಯಾರು ಬಂದ್ರು ಸ್ವಾಗತ ಆದ್ರೆ ಪಾರ್ಟಿ ಕೆಲಸ ಮಾಡಕ್ಕೆ ತಪ್ಪೇನಿದೆ ಸಿಪ್ಪೇನೇ ಬಿಚ್ಚತೆ ಬಾಯಿನ ತಿನ್ನಬೇಕು ಅಂತಂದ್ರೆ ಹೆಂಗ್ ಸಾಧ್ಯ ಸರ್ ಸತ್ಯ ಈಗ ಇಲ್ಲಿ ಏನಾಗ್ತಿದೆ ಅಂದ್ರೆ ಈಗ ನಮಗೆ ಸ್ಥಳೀಯವಾಗಿ ಗ್ರಾಮಕ್ಕೆ ಹೋದಾಗ ನಾವು ಒಂದು ಗ್ರಾಮ ಪಂಚಾಯತಿ ಚುನಾವಣೆ ಆಗಿರಬಹುದು ಒಂದು ಜಿಲ್ಲಾ ಪಂಚಾಯತಿ ಚುನಾವಣೆ ಆಗಿರಬಹುದು ಸಹಕಾರ ಸೊಸೈಟಿ ಚುನಾವಣೆ ಆಗಿರಬಹುದು ಒಂದು ದೇವಸ್ಥಾನಗಳನ್ನ ಜೀರ್ಣೋದ್ಧಾರ ಆಗಿರಬಹುದು ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ಒಂದು ಕಬಡ್ಡಿ ಇರಬಹುದು ಒಂದು ಮ್ಯಾಚ್ ಪ್ರತಿದಿನ ನಮ್ಮ ಕೈಲಾಗಿದ್ದಂತೂ ಒಂದು ಸೇವೆ ಮಾಡ್ತಾ ಇರ್ತೀವಿ ಆ ಜನಜೊಳಿತೆ ಒಳಗೆ ಹೋಗಿ ಬೆರ್ತಾಗ್ಲೇನೆ ನಮಗೆ ಯಾರೋ ಸತ್ಯ ಅಂಶ ರಾಜಕಾರಣ ಈ ಮಟ್ಟಕ್ಕೆ ಇದೆಯಾ ಅಂತ ನಮಗೆ ಗೊತ್ತಾಗ್ತಕ್ಕಂಥದ್ದು ಕೆಲವರು ಏನಾಗ್ಬಿಟ್ಟದೆ ಅಂಗಡಿ ಅಂತ ತಿಳ್ಕೊಬಿಟ್ಟವ್ರೆ ಈ ದುಡ್ಡು ಕೊಟ್ಟ ತಕ್ಷಣ ಏನು ಬೇಕಾದ್ರೂ ಸಿಗುತ್ತೆ ಹೋದ ತಕ್ಷಣ ಏನೋ ಕೆಲವು ಸಂದರ್ಭದಲ್ಲಿ ಏನೋ ಒಂದು ಅನಿವಾರ್ಯಗಳಾಗ್ಬೋದು ಆದರೆ ಇಲ್ಲೇ ನಾವು ಎಲ್ಲರೂ ಕೂಡ ಇಲ್ಲಿ ಸಮರ್ಥರಿರುತ್ತೆ ಎಲ್ಲ ಎಲ್ಲ ರೀತಿಯಲ್ಲೂ ಇರ್ಬೋದು ಈಗ ಒಂದು ಸಂಘಟನೆ ಇರ್ಬೋದು ಒಂದು ಹಣಕಾಸು ಇರ್ಬೋದು ಎಲ್ಲ ರೀತಿಯಲ್ಲೂ ಸಾಮರ್ಥ್ಯ ಇರ್ತಕ್ಕಂಥವ್ರು ಇಲ್ಲೇ ಎಲ್ಲ ನಾಯಕರು ಇಲ್ಲೇ ಇದ್ದಾರೆ ಎಲ್ಲರೂ ಸಮರ್ಥರಾಗಿರ್ತಾರೆ ಯಾರು ಅಸಮರ್ಥರಿಲ್ಲ ಅಂತ ಸಂದರ್ಭದಲ್ಲಿ ಬೇರೆ ಬೀರಿ ಕೊಡ್ತಾರಂತ ಅವಶ್ಯಕತೆ ನಮ್ಮ ಪಾರ್ಟಿಗೆ ಇಲ್ಲ ಭಾರತ್ ಜೋಡೋ ಯಾತ್ರೆ ಸರ್ ರಾಹುಲ್ ಗಾಂಧಿ ಅವರ ನೇತೃತ್ವದಲ್ಲಿ ಅದ್ಭುತ ನಡ್ಕೊಂಡು ಹೋಗ್ತಾ ಇದ್ದಾರೆ ಇವತ್ತಿಗೂ ಕೂಡ ಆ ವಯಸ್ಸಿನಲ್ಲಿ ಅವರು ಅದ್ಭುತ ಹೋಗ್ತಿದ್ದಾರೆ ನನ್ನ ಪ್ರಶ್ನೆ ಮಂಡ್ಯಕ್ಕೆ ಬಂದಾಗ ಅಥವಾ ಕರ್ನಾಟಕಕ್ಕೆ ಬಂದಾಗ ಭಾರತ್ ಜೋಡೋ ಯಾತ್ರೆ ಪಕ್ಷಕ್ಕೆ ಒಂದು ರೀತಿ ವರ್ಚಸ್ ತಂದು ಕೊಡುತ್ತೆ ಅಂತ ಅನ್ಸುತ್ತೆ 100% ನೂರಕ್ಕೆ ನೂರು ಯಾಕೆಂದ್ರೆ ಜನ ಆ ಜನನ ನೋಡಿದ್ದು ನಾನು ನೋಡಲೇ ಇಲ್ಲ ಯಾಕೆಂದ್ರೆ ಆ ಮಟ್ಟಕ್ಕೆ ಅಸಮಾಧಾನ ಆ ಬಡತನ ಆ ಹಿಂಸೆ ಆ ಜನರಲ್ಲೂ ಇಷ್ಟು ಕ್ರೌರ್ಯ ಇದೆ ಅಂತ ಗೊತ್ತಾಗಿದ್ದೆ ನಮಗೆ ನೀವೇ ನೋಡಿದ್ರಿ ಇಲ್ಲಿ ನಮ್ಮ ಗುಂಡ್ಲುಪೇಟೆ ಭಾಗದಿಂದ ಶುರುವಾದ್ರೆ ಯಾವ ಮಟ್ಟಕ್ಕೆ ಪಾದಯಾತ್ರೆ ಎಲ್ಲರೂ ನೋಡಿದ್ರಿ ಅಷ್ಟೊತ್ತಿಗೆ ಈಗ ನಾವೇ ಈಗ ನಮ್ಮ ಮನೆಗಳಲ್ಲಿ ಎದ್ದು ಒಂದು ಏರ್ ಕಟ್ಟಬೇಕು ಅಂದರೆ 7:30-8 ಗಂಟೆ ಆಗೋಗುತ್ತೆ ಆದರೆ ಆ ಮಟ್ಟಕ್ಕೆ ಒಬ್ಬ ನಾಯಕ ಬರ್ತಾನೆ ಅಂದರೆ ಆ ಮಟ್ಟಕ್ಕೆ ಎಲ್ಲ ಲೀಡರ್ಗಳಾದಿಯಾಗಿ ಕಾರ್ಯಕರ್ತರಾಗಿ ಅಷ್ಟು ಎಷ್ಟು ಜನ ಇದ್ರು ಅಂತ ನೀವೇ ಪ್ರತಿ ಹಂತದಲ್ಲೂ ನೋಡಿದಿರಿ ನನ್ನ 25 ವರ್ಷದ ಪತ್ರಿಕೋದ್ಯಮದಲ್ಲಿ ಸರ್ ಫಸ್ಟ್ ಟೈಮು ನಿಮ್ಗೆ ಗೊತ್ತು ರಾಹುಲ್ ಗಾಂಧಿ ಫೀಲ್ಡಿಗೆ ಬಂದಿದ್ದು ಬರ್ಲಿಕ್ಕೆ ಆಗಲಿಲ್ಲ ಬೇರೆ ಬೇರೆ ಕಾರಣದಿಂದ ಆತನ ಏನಂತಾರೆ ಎಮೋಷನಲ್ ಇರ್ಬೋದು ನಾನು ಗಮನಿಸ್ದಂಗೆ ರಾಹುಲ್ ಗಾಂಧಿ ಅವರು ಸೋನಿಯಾ ಗಾಂಧಿ ಅವರು ಅವ್ರಿಗೆ ಆತ ಬಂದಿತ್ತು ನನ್ನ ಪ್ರಶ್ನೆ ಹಿಂದೂ ಕೇಳಿದ್ದೆ ಇಲ್ಲ ಒಂದು ಕಡೆ ಭಾರತ್ ಜೋಡೋ ಯಾತ್ರೆಗೆ ರಾಹುಲ್ ಗಾಂಧಿ ಬಂದಿದ್ದು ತುಂಬ ಡಿಲೇ ಆಯಿತು ಅಂತ ಅನ್ಸಲ್ವ ಸರ್ ತಮಗೆ ಇಲ್ಲ ಇಲ್ಲ ಖಂಡಿತ ಏನಾಗ್ತವೆ ಅಂದರೆ ಈಗ ನಾವು ಆ ಮಟ್ಟಕ್ಕೆ ಹೇಳೋಷ್ಟು ದೊಡ್ಡವರಾಗ್ಬೋದು ತಿಳ್ಕೊಂಡಿರ್ತೀವಿ ಅಷ್ಟೇ ಪತ್ರಿಕೆ ಮತ್ತು ಲೀಡರ್ಗಳ ಬಾಯಿ ತಿಳ್ಕೊಂಡಿರ್ತೀವಿ ಏನಂದರೆ ಆದರೆ ಪರಿಸ್ಥಿತಿ ಅನಿವಾರ್ಯಗಳು ಹಂಗಾಗಿರೋದ್ರಿಂದ ಇವತ್ತು ಇಡೀ ದೇಶನ ಒಗ್ಗೂಡಿಸೋ ಸಮಸ್ಯೆ ಈ ಉದ್ಭವ ಆಗಿರೋದ್ರಿಂದ ಎಲ್ಲ ನಾಯಕರು ಅವ್ರ ಮನವರಿಕೆ ಮಾಡಿ ಇವತ್ತು ಅವ್ರು ಬಂದಾಗ ನೋಡಿದ್ರೆ ನೀವು ಬರೀ ಪಾದಯಾತ್ರೆ ಮಾಡಲಿಲ್ಲ ರೈತರ ಜೊತೆ ಇರ್ಬೋದು ವಿದ್ಯಾರ್ಥಿಗಳ ಜೊತೆ ಇರ್ಬೋದು ಇಂಜಿನಿಯರ್ಗಳ ಜೊತೆ ಇರ್ಬೋದು ಸಂವಾದ ದೇಶದ ಬಗ್ಗೆ ರಾಜ್ಯದ ಬಗ್ಗೆ ಯಾವ್ಯಾವ ರಾಜ್ಯದಲ್ಲಿ ಏನೇನು ಸಮಸ್ಯೆ ಇದೆ ಪ್ರತಿಯೊಂದು ಬಹಳ ವಿಸ್ತಾರವಾಗಿ ಚರ್ಚೆ ಮಾಡಿ ನೋಡಿದ್ರೆ ಅಷ್ಟು ಅವರು ವಿಚಾರವಂತರು ಅಷ್ಟು ಅವರಿಗೆ ಮುಗ್ಧತೆ ಇದೆ ಅಷ್ಟು ತಿಳುವಳಿಕೆ ಇದೆ ಅಂತ ಎಷ್ಟೋ ಜನಕ್ಕೆ ಗೊತ್ತಿರಲಿಲ್ಲ ಯಾಕೆಂದ್ರೆ ಅವರೆಲ್ಲ ಚಿನ್ನ ಸ್ಪೂನ್ ಅವರಿಗೆ ಇದೇ ಗೊತ್ತಿಲ್ಲ ರಾಜಕೀಯವೇ ಗೊತ್ತಿರಲಿಲ್ಲ ಏನೇನೋ ಮಾತಾಡ್ತಿದ್ರು ಜನ ಆದರೆ ಅವ್ರು ಮಾತಾಡಿದ್ಮೇಲೆ ಎಂತೆಂಥ ಬುದ್ಧಿಜೀವಿಗಳಿರ್ಬೋದು ಸಾಹಿತಿಗಳಿರ್ಬೋದು ಮತ್ತೊಂದಿರ್ಬೋದು ಎಷ್ಟೋ ಅವ್ರನ್ನ ಅಭಿಷೇಕ್ ಮಾಡಿದ್ರು ಎಲ್ಲ ಮಾಧ್ಯಮದಲ್ಲಿ ನೀವೇ ನೋಡಿದಿರಲ್ಲ ಮಾಧ್ಯಮಗಳು ಅಭಿಷೇಕ್ ಮಾಡೋದು ಆದರೆ ಇದೇ BJP ಇದನ್ನು ಎಷ್ಟು ವ್ಯಂಗ್ಯವ ಮಾತಾಡ್ತು ಅಂತಂದರೆ ಏನೋ ಹಿಂಗ್ ಬಂದು ಹಂಗೆ ಹೋಯ್ತಾವ್ರೆ ಇದರಿಂದ ಏನು ಪ್ರಯೋಜನ ಇಲ್ಲ ಈಗ ನೋಡಿ ಸ್ವಾಮಿ ಅವ್ರು ಮಾತಾಡೋಕ್ಕೆ ಇರೋದು ಈಗ ಏನಾಗ್ತಾರೆ ಅವ್ರಿಗೆ ಈಗ ಕಣ್ಣು ತೆರೆದಿಲ್ಲ ಮುಚ್ಕೊಬಿಟ್ಟರೆ ಅಧಿಕಾರ ಇದೆಯಲ್ಲ ಅವ್ರಿಗೆ ಪೊರೆ ಬಂದಿಲ್ಲ ಪೊರೆ ಬಂದ್ಬಿಟ್ಟಿದೆ ಈಗ ಅವ್ರಿಗೆ ನೋವು ಹಸಿವು ಭ್ರಷ್ಟಾಚಾರ ಅವ್ರಿಗೆ ಗೊತ್ತೇ ಇಲ್ಲ ಅವ್ರಿಗೆ ನಾನು ಏನು ಮಾಡಿದ್ರು ಅದೇ ಸರಿ ಅಂತ ಹೇಳ್ತಾರೆ ಅವ್ರಿಗೇನು ಹೇಳ್ತೀರಿ ಈಗ ಈ ಬಾರಿ 2023 ಚುನಾವಣೆಯನ್ನು ಮುನ್ನಡೆಸುವ ಮಂಡ್ಯದಲ್ಲಿ ನಾಯಕ ಯಾರು ಮಂಡ್ಯ ಜಿಲ್ಲೆಯಲ್ಲಿ ಈಗ ನಮ್ಮ ನಾಯಕರಾದಂಥ ಚಲರಾಯ ಸ್ವಾಮಿ ಅವರಿದ್ದಾರೆ ನರೇಂದ್ರ ಸ್ವಾಮಿ ಅವರಿದ್ದಾರೆ ಆತ್ಮಣ್ಣ ಅವರಿದ್ದಾರೆ ಆಮೇಲೆ ಇಡೀ 7 ತಾಲೂಕನ್ನ ನಾಯಕರಾದಂಥ ನಮ್ಮ ರಮೇಶ್ಗಳು ಎಲ್ಲರೂ ಇದ್ದಾರೆ ಆಮೇಲೆ ಸೆಕೆಂಡ್ ಲೈನ್ ಲೀಡರ್ಗಳಿದ್ದಾರೆ ಎಲ್ಲ ಕ್ಷೇತ್ರದಲ್ಲಿ ಇವತ್ತು ಕಾಂಗ್ರೆಸ್ಗೆ ಇಷ್ಟು ಅರ್ಜಿ ಬಂದಿದೆ ಅನ್ನೋದೇ ಖುಷಿ ಗೊತ್ತಾ ನಿಮಗೆ ಅಲ್ಲಿ ಯಾಕೆ ಅಂದರೆ ಅಷ್ಟು ಕಾಂಗ್ರೆಸ್ ಸದೃಢವಾಗಿದೆ ಬೆಳೆದಿದ್ದಾರೆ ಅನ್ನೋದಕ್ಕಿಂತ ಕಾಂಗ್ರೆಸ್ ಪಕ್ಷ ಬೆಳೆದಿದೆ ಅಷ್ಟು ಸದೃಢವಾಗಿದೆ ಅಂತ ಸತೀಶ್ ಗೌಡರಿಗೆ ರಾಜಕಾರಣದಲ್ಲಿ ಗಾಡ್ ಫಾದರ್ ಯಾರು ರಾಜಕಾರಣದಲ್ಲಿ ಗಾಡ್ ಫಾದರು ಅಂದರೆ ಇವತ್ತು ನಮಗೆ DK ಸಾಹೇಬ್ರೆ ಗಾಡ್ ಫಾದರ್ ನಮಗೆ ಜಿಲ್ಲೆ ಬಂದ ಅಂತ ಆದಾಗ ಚಲರಾಯ ಸ್ವಾಮಿಯವರು ನರೇಂದ್ರ ಸ್ವಾಮಿಯವರು ಆತ್ಮಣ್ಣವರು
नोड़ नम एच बी रामण्वरू आली माजी एलाक कार्यकर्तर कूड़ा नमेंगे गाडफादर जेडीएस हेल्तर 123 नम मिशन नम गुरी अंत कांग्रेस सिद्धांत यहा आशय कांग्रेस कनिष्ठ निम्यम प्रिंट मीडिया इबूद टेलीविजन एला सर्वेलू कनिष्ठ पक्ष 135-140 सीट बरते समीक्षेलू आलरे बंद जे डी एस हिंदू अद्न हेतरू हेतर मुंदू हेतर जन तीर्मानतार नम जिले को अभिवृद्धि ऐनारू जन के सहाय आगे अल आगेटिव पॉजिटिव हेकोती कांग्रेस हे बल्सकोलत बड़स्कल स्वामी एर स्थल संस्थे चुनाव ऐदीवल अदे सक्स अंतर अदे मदल विजय माल नमेंगे सारी मंड्य जिले ऐसी स्थान गुव आशय गुरी नूर नम जिले नायक तालूक नायक कार्यकर्त अदे रीति हुम्मसल याकंद्रे जिले जे डी एस एला रीतलू सवलत मतदान एला रीतलू नम जन जारी आरतक हासन के बेणे मंड्य सुण बेणे सुण इवत मट के अभिवृद्धि आगे अंत नोड़ी हाँ नम जिले जिन 2023 के तीर्मान तकतर इन इन निम्म वैयक्तिक विषय बंद्रे सोने नानु बहुश 2-3 वर्षदिंदलू निम्म पत्रिके नोड़ खुद निम्म परिचय कूड़ा सतीश सिद्धरूर साकष्टु सेवे माड्तिरुवंतद्दु नन्न हिडिदे लेखनी कोडुवंतद्दु कष्टरु सहाय माड्तिरुवंतद्दु सामाजिकवागि केलस माड्कोंडु बंद्री समाज सेवे केलस माड्कोंडु बंद्री ईग नीवु कूड टिकेट आकांक्षियागिद्दीरि समाज सेवे माडिद्दु बिडि अदु बेरे विचार ईग पक्ष तम्मन्न याव रीति गंभीरवागि परिगणिसुत्ते अंत ईग पक्ष नोडि ननगे मेकेदाटल जवाबारि कोट्रु मेकेदाटली संपूर्ण नन जवाबारी वह दिन वहसदेर एर सेर्स आमेल स्वतंत्र महोत्सव जवाबारी को जोड़ यात्री ना जोड़ा कमिटी मेबर मंड्य के नानु मंड्य स्टार्ट हिड़ू बल्लारी तनक नन कईल सवे पार्टी के कार्यकर्तन हांगी पार्टी ऐनू वरिष्ठ कुटीतर अदान संपूर्ण नवाब नक्ति मीरी वह कार्यकर्तन ऐनमु अदानी प्रबल तेदी मूर्व अथवा नाकन हेसर बरते बरल यारगोब टिकेट को आग सिद्धारूढ़ निवेन सिद्धारूढ़ निलू आवत्न सदर्भ नम पार्टी यारगार को नन को इनबूद पार्टियों को बिटुरगे बंद ऐनूटे अदे नहमत इोदी नम एलू सहमत इला नम वीक्षक हेबिटी इन पॉइंट नोट मातनी प्री वीक्षक सिद्धारूढ़ रिपीट मातनी नोड़ पॉइंट चेना पक्ष दुड़दे टिकेट को नभ्यंतरवे इतचगे बंद पक्ष सेर्पड़े मू फ्लेक्स हाकु नाने नायक नाय नायक अंद्रेनारे नम विरोधवि अंत करेक्ट सर 100% 100% अल बंडाय बरते बंडाय वरिष्ठ इतर अदान तीर्मानतर अदान चुनाव सदर्भली कांप्लिकेटेड बंडाय अंत बिंबस्क बड़ अदे ना कड़े बार इन केद बारी कड़े बार इन कम डे साहेबर वे मत पार्टी केस नानी मुद्दे अंत इवत बंदू ना स्वामी और पार्टी केस स्वामी ना 20 वर्ष सर्विस आगे ग्राम पंचायती चुनाव इबूद सहकार चुनाव इबूद देवस्थान जीर्ण पार्टी बंद बनर कटोद्री हिड़ू लीडर सेवे मंत्रो कार्यकर्तन नादी बंद 20 वर्ष सर्विस आम मुंदिन दिन और स्थानमान कुड़ी तपेन सर कार्यक्रम को ना है चुनाव दिन निगदि आगते निम्हे टिकेट सतोष मत चर्चा टिकेट सावे पक्ष दुड़ती अंत हाँ सर 2023 चुनाव के मंड्य जिले जनते अथवा कांग्रेस कार्यकर्त पक्ष के याके मत को निम्बिप्राय कांग्रेस पक्ष ऐन मत को आलरे नम सिद्धरामय्यवर नायकत्वदल्लि नम डीके साहेबर नायकत्वदल्लि भाला स्पष्टवागि नम कांग्रेस पक्ष ऐन 5 वर्ष संपूर्णवागि ऐन भरोसेगळु कोट्टिद्दु अदन्न 100 ऐनारु यावदार ईडेरिसदंत पक्ष ऐनारु इद्रे अदु कांग्रेस पक्षने ಎಲ್ಲ ಏನೇನು ಘೋಷಣೆ ಮಾಡಿದ್ದೋ ಎಲ್ಲವನ್ನೂ ಕೂಡ ಸಿದ್ದರಾಮಯ್ಯನವರು ಸಂಪೂರ್ಣವಾಗಿ ಮಾಡಿದ್ದಾರೆ ಅಲ್ವಾ ಇವತ್ತು ನಮ್ಮ ಡಿಕೆ ಸಾಹೇಬರು ಅಧ್ಯಕ್ಷರಾದ ಮೇಲೆ ಪಾರ್ಟಿನ ಯಾವ ಮಟ್ಟಕ್ಕೆ ಸಂಘಟನೆ ಮಾಡಿದ್ದಾರೆ ಅಗಲು ರಾತ್ರಿ ಅಂತ ಕಷ್ಟಪಟ್ಟು ಅಂತ ನೀವೇ ನೋಡಿದಿರಿ ಕಾಂಗ್ರೆಸ್ ಪಕ್ಷದಲ್ಲಿ ಪ್ರತಿ ಜಾತಿ ವರ್ಗಕ್ಕೂ ಒಂದು ಅಧಿಕಾರ ಸಿಗ್ತದೆ ಅನ್ನೋ ಯಾವದರ ಪಕ್ಷ ಇದ್ದರೆ ಅದು ಕಾಂಗ್ರೆಸ್ ಪಕ್ಷನೇ ಕಂಡೆ ಪ್ರಿವೀಕ್ಷಕರೇ
ಸಿದ್ದರೂಡ ಸತೀಶಗೌಡರ ಮಾತುಗಳನ್ನು ಕೇಳಿದ್ರಿ. ಸಂಕ್ಷಿಪ್ತವಾಗಿದ್ರೂ ಕೂಡ ಒಂದಷ್ಟು ವಾರ್ನಿಂಗ್ ಅನ್ನು ಕೊಟ್ಟಿದ್ದಾರೆ. ಪಕ್ಷದ ಬೆಳವಣಿಗೆಯನ್ನು ಹೇಳಿದ್ದಾರೆ. ಪಕ್ಷಕ್ಕಾಗಿ ಸಿತ್ತಿನ ಸಿಪಾಯಿ ಅಂತ ಕೆಲಸ ಮಾಡ್ತೀನಿ ಅಂತ ಹೇಳಿದ್ದಾರೆ. ಆದರೆ ಮತ್ತೆ ಹೇಳ್ತೀನಿ, ಬೇರೆ ಪಕ್ಷದಿಂದ ಬಂದು ಇಲ್ಲಿ ಜಾಗೃತಿ ಉಡೆ ಬಂದ್ರೆ ಅದು ನಮ್ಮ ವಿರೋಧ ಅಂತ ಮಾತನ್ನು ಹೇಳಿದ್ದಾರೆ. ಇದೆಲ್ಲವನ್ನು ಮೀರಿ ಪಕ್ಷ ಬೆಳೆದ್ರೆ ಅದು ಅತ್ಯಂತ ಸಂತೋಷ. ಇನ್ನೊಂದು ಹೇಳಿದಿದೆ ಸರ್, ಅದೇ ಈಗ ನಮ್ಮ ಜನಕ್ಕೆ ಕಾಂಗ್ರೆಸ್ ಪಕ್ಷ ಈಗ ನಮ್ಮ ಜಿಲ್ಲೆಯಲ್ಲಿ ನಮ್ಮ ತಾಲೂಕಿನಲ್ಲಿ ನನಗೆ ಏನಾದರು ಕಾಂಗ್ರೆಸ್ ಪಕ್ಷದಿಂದ ಅವಕಾಶ ಸಿಕ್ಕಿದ್ರೆ ನಾನು ಮೊದಲನೇದಿದ್ದೆ ಲಂಚಮುಕ್ತ. ಒಳ್ಳೆ ಪ್ರಶ್ನೆ, ಹೌದು ಒಳ್ಳೆ ಉತ್ತರ ಹೇಳಿ. ಎರಡು, ಯಾಕೆಂದರೆ ಒಂದು ಭ್ರಷ್ಟಾಚಾರ ಅಂತೂ ತಾಂಡವಾಡ್ತಿದೆ ಇವತ್ತು. ಈಗ ಇದೇ ತಾಲೂಕನ್ನ ನೀವೇ ಹೇಳ್ತೀರಿ ಗುದ್ಲಿ ಸೀನಣ್ಣ ಅಂತ ಕರೀತಾರೆ. ಯಾಕೆ ಕರೀತಾರೆ ಹೇಳಿ? ಹೌದು, ಆಗಬಾರ್ದು ಅಂತಂದರೆ ನಮಗೇನಾದರೂ ನಮ್ಮ ಒಬ್ಬ ಯುವಕನಿಗೆ ಒಬ್ಬ ನಮ್ಮ ಪಕ್ಷ ಆಗಲಿ ಮತ್ತು ನಮ್ಮ ಇದನ್ನು ಅಭಿವೃದ್ಧಿಯನ್ನು ಮಂಡ್ಯ ಜಿಲ್ಲೆಯನ್ನು ಎಲ್ಲ ಒಗ್ಗಟ್ಟಾಗಿ ಅಭಿವೃದ್ಧಿ ಮಾಡಬೇಕು ಅಂತ ಏನಾರು ಕೊಟ್ಟರೆ ಒಂದು ಲಂಚಮುಕ್ತ, ಒಂದು ಶಿಕ್ಷಣ, ಮೂಲಭೂತ ಸೌಕರ್ಯ, ಈ ಆರೋಗ್ಯ ಹೇಳಿ ನಮ್ಮ ಪಕ್ಷದ ತತ್ವ ಸಿದ್ಧಾಂತಗಳನ್ನ ನಮ್ಮಂಥ ಎಲ್ಲ ಜಾತಿ ವರ್ಗಕ್ಕೂ ಒಂದು ಅಧಿಕಾರ ಸಿಗಲಿಕ್ಕೆ ನೂರಕ್ಕೆ ನೂರು ಕಾಂಗ್ರೆಸ್ ಪಕ್ಷ ಅಂತೇಳಿ ನಮ್ಗೆ ಅಧಿಕಾರ ಸಿಕ್ಕರೆ ಇಷ್ಟೂ ಕೂಡ ನಮ್ಮಲ್ಲಿ ಈಗಿನ ಯುವಕರನ್ನ ಬೆಳೆಸೋ ಅವಶ್ಯಕತೆ ಇದೆ. ನಿರುದ್ಯೋಗ, ನಿರುದ್ಯೋಗದ ಸಮಸ್ಯೆ ಇಷ್ಟೂ ಕೂಡ ಈಗ ನೀವು ನೋಡಿರಬೇಕು. ಇಲ್ಲಿರ್ತಕ್ಕಂಥ ಮಂಡ್ಯ ಜಿಲ್ಲೆ ಅಂತಲ್ಲ, ಆಲ್ ಜಿಲ್ಲೆಗಳ ಕಂಪೇರ್ ಮಾಡಿದ್ರೆ ಬೆಂಗಳೂರಿನಲ್ಲಿ 30% ಜನಾಂಗ ಹೊರಗಡೆಯಿಂದ ವಲಸೆ ಬಂದಿರ್ತಕ್ಕಂಥದ್ದು. ನಮ್ಮಲ್ಲಿ ಎಲ್ಲ ಜಿಲ್ಲೆಯ ಲೀಡರ್ಗಳು ಬಂದು ಹೋಗ್ಬಿಟ್ರು. ಒಂದು ಒಂದು ನಿರುದ್ಯೋಗದ ಸಮಸ್ಯೆ ಎಲ್ಲೂ ಕೂಡ ನಿವಾರಣೆ ಆಗೋಕ್ಕಾಗಲಿಲ್ಲ. ಒಂದು ಎಲ್ಲೂ ಕೂಡ ಒಂದು ಉದ್ಯಮಗಳು ಸ್ಟಾರ್ಟ್ ಆಗಲಿಲ್ಲ. ಎಲ್ಲರೂ ಜೀವನ ಕಟ್ಟಲಿಕ್ಕೆ ಎಲ್ಲ ಬೆಂಗಳೂರಿಗೆ ಹೋಗಿರ್ತಕ್ಕಂಥದ್ದು. ತಿರುಗಿ ಮೊನ್ನೆ ಕೋವಿಡಲ್ಲಿ ಎಲ್ಲರೂ ಕೂಡ 40% ಜನಾಂಗ ಬಂತು. ಇವತ್ತು ನೋಡಿದರೆ ಎಲ್ಲ ಶಾಲಾ ಮಕ್ಕಳಿಗೆ ನನ್ನ ಶಕ್ತಿ ಮೀರಿ ನೋಟ್ಬುಕ್ಗಳು ಕೊಟ್ಟಿದ್ದೀನಿ. ಆಗ ಹೋದಾಗ ಕೆಲವು ಶಾಲೆಗಳು ಮುಚ್ಚೋ ಸ್ಥಿತಿಗಳಿದ್ದವು. ಇವತ್ತು ಎಲ್ಲ ಶಾಲೆಗಳಲ್ಲೂ 50 ಇದ್ದವರು 150 ಆಗಿದ್ದಾರೆ. ಮತ್ತೆ ಅದು ಪ್ರವರ್ಧಮಾನ ಬರ್ತಾ ಇದೆ ಸರ್. ಭಾಳ ಒಳ್ಳೆಯದಾಗಲಿ ಸರ್, ಹೊಸ ಮುಖಗಳು ಬರಲಿ ಅನ್ನುವಂಥದ್ದು ನಮ್ಮ ಆಶಯ ಕೂಡ. ನಮ್ಮ ಒಂದೇ ಒಂದು ಸಮಾಧ್ಯಮದ ಪ್ರತಿನಿಧಿಗೆ ನಾನು ಹೇಳಿದ್ನು ಅಂತಂದರೆ, ಮಂಡ್ಯ ತಾವೇ ಹೇಳಿದಂಗೆ 0 ಆಗಿದೆ, ಅದು ಅಭಿವೃದ್ಧಿ ಆಗಿಲ್ಲ ಅಂತ. ಯಾರೇ ಬಂದರೂ ಮಂಡ್ಯ ನಗರ ಸೇರಿದಂತೆ ಜಿಲ್ಲೆಯ ಅಭಿವೃದ್ಧಿಗೆ ಅದು ಕಂಕಣಬದ್ಧರಾಗಲಿ. ಈಗೇನು 0 ಅಂತಿದೆ, ಅದು ಒಂದು ಹಂತಕ್ಕೆ ದೊಡ್ಡ ಹೆಸರು ಬರಲಿ ಅನ್ನುವಂಥ ನನ್ನ ಆಶಯ ಕೂಡ. ಮತ್ತು ನೀವು ಕೂಡ ರೇಸಲ್ಲಿದ್ದೀರಿ, ಸೊ ಇನ್ನು ಸ್ವಲ್ಪ ದಿನದಲ್ಲಿ ಹೆಸರು ಲೀಸ್ಟ್ ಅನೌನ್ಸ್ ಆಗುತ್ತೆ. ನಿಮಗೂ ಕೂಡ ಆ ಒಂದು ಅವಕಾಶ ಸಿಕ್ಕಿದ್ರೆ ನಾವು ಕೂಡ ಜಿಲ್ಲೆಯ ಮತ್ತು ನಗರದ ಅಭಿವೃದ್ಧಿಯನ್ನು ನಿಮ್ಮ ಕಡೆಯಿಂದ ನೋಡ್ಬೋದು ಅಂತ ಹೇಳ್ತಾ, ಈ ವಿಶೇಷ ಸಂದರ್ಶನಕ್ಕೆ ಬಂದಿದ್ದಕ್ಕೆ ವಾಹಿನಿ ಪರವಾಗಿ ನಿಮಗೆ ಅಭಿನಂದನೆಗಳು ಸರ್. ನಿಮಗೂ ಕೂಡ ಮತ್ತು ನಿಮ್ಮ ಎಲ್ಲ ಸಂಸ್ಥೆಯ ಕಾರ್ಮಿಕರು ಕೂಡ ನನ್ನ ನಮಸ್ಕಾರ, ಅಭಿನಂದನೆ. ಪ್ರಿಯ ವೀಕ್ಷಕರು, ಇದಾಗಿತ್ತು ಸಿದ್ದರೂಢ ಸತೀಶಗೌಡ ಜೊತೆಗಿನ ವಿಶೇಷ ಮಾತುಕತೆ. ನಿಮಗೆ ಇಷ್ಟವಾಗಿದೆ ಅಂತ ಭಾವಿಸ್ತಾ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಕ್ತಾಯ ಮಾಡ್ತಿದ್ದೀನಿ. ಇದು ನಮ್ಮ ಸೋನ ಟಿವಿ, ಬಾಂಧವ್ಯಗಳ ಬೆಸುಗೆ. ನಮಸ್ಕಾರ.